ನಮ್ಮ 10 ಎಕರೆ ಹೊಲವನ್ನು ಆ ದೇವರು ತನ್ನ ಹೆಸರಿಗೆ ಮಾಡಿಕೊಂಡ ಮಗನ ವಿದ್ಯಾಭ್ಯಾಸಕ್ಕಾಗಿ 50,000 ಸಾಲವನ್ನು ತೆಗೆದುಕೊಂಡಿದ್ದೇನೆ ಈಗ ಮರಳಿ ಕೊಡುವ ಅವಧಿ ಮುಗಿದು ಹೋಗಿದೆ ಈಗ ನನ್ನ ಹತ್ತಿರ ಒಂದು ಬಿಡಿ ಕಾಸು ಇಲ್ಲ ಏನು ಮಾಡಲಿ ತಂದೆ ಏನು ಮಾಡಲಿ ಇತ್ತ 2 ಎಕರೆ ಹೊಲದಲ್ಲಿ ಸರಿಯಾಗಿ ಬೆಳೆ ಬರುತ್ತಿಲ್ಲ ಈಗಿರುವಾಗ ಹೆಂಡತಿ ಮಕ್ಕಳನ್ನು ಸಾಕುವುದು ಕಷ್ಟವಾಗಿದೆ ತಂದೆ ಕಷ್ಟವಾಗಿದೆ ಈಗ ಆ ಗೌಡರಿಗೆ ಮುಖ ಹೇಗೆ ತೋರಿಸಲಿ ಅದು ಯಾವನೇ ಕಷ್ಟ ಬಂದರೂ ನನಗೆ ಬರಲಿ ಹೆಂಡತಿ ಮಕ್ಕಳಿಗೆ ಯಾವ ಕಷ್ಟ ಬಾರದಂತಿರಲಿ ತಂದೆ सीता सीता जोर आगे हाँ इला सीता नानु वल के होते बुद्धियों तक सीता सीता ಏಕೆ ನಿನ್ನ ಕಣ್ಣಲ್ಲಿ ಏನಾಯಿತು ಅಡಿಗೆ ಮಾಡುವುದಕ್ಕೆ ಮನೆಯಲ್ಲಿ ಯಾವ ಸಾಮಗ್ರಿಗಳು ಇಲ್ಲ ರೊಟ್ಟಿ ಮಾಡುವುದಕ್ಕೆ ಜೋಳವೂ ಕೂಡ ಇಲ್ಲ ಗೋಧಿ ದವಸ ಧಾನ್ಯಗಳು ಎಲ್ಲ ಖಾಲಿಯಾಗಿವೆ ಹೀಗಿರುವಾಗ ನಾನು ಹೀಗೆ ಅಡಿಗೆ ಮಾಡಿಕೊಂಡು ಬರಲಿ ನೀವೇ ಹೇಳಿ ಸ್ವಾಮಿ ನೀವೇ ಹೇಳಿ ಸೀತಾ ಸೀತಾ ನನ್ನ ಕೈಯಲ್ಲಿ ಬಿಡಿ ಕಾಸು ಇಲ್ಲ जीवन साकिदे सीता बड़व मदवे मानिकु दुपिटे सीता दुप नु तुम कष्ट पड़े सीता ನಿಮ್ಮ ಕೈ ಹಿಡಿದ ನಾನೇ ಸೌಭಾಗ್ಯವತಿ ಸ್ವಾಮಿ ನಾನೇ ಸೌಭಾಗ್ಯವತಿ ಗಂಡ ಹೆಂಡತಿ ಎಂದರೆ ಒಂದು ಕಷ್ಟ ಸುಖದಲ್ಲಿ ಒಂದೇ ಸಮನಾಗಿ ಸ್ವೀಕರಿಸುವಂತಿರಬೇಕು ಸೀತಾ ಸೀತಾ ನೀನು ನನ್ನ ಹೆಂಡತಿ ಅಲ್ಲ ಸೀತಾ ನನ್ನ ಹೆಂಡತಿ ಅಲ್ಲ दिन नम कष्ट दूर आगे सुखदा बहुत कल नमेंगे बंदे बरती स्वामी चिंते मन स्वल्प अखी अदन गंजी आरोप बरती स्वल्प तड़ी सीता जनर आलोरी पॉलिटिकल पवर् बेकुंत अदे ना जनर प्रीत विल पवर साको अप अम्मा ऐन मातीवरी बंदेनप्पा बंदे अप अम्मा
ನಿಮ್ಮ ಕಣ್ಣಲ್ಲಿ ನೀರು ಹೋಗೋ ಬರುತ್ತೆ ರಾಮ ಹಾಗೇನೋ ಇಲ್ಲವಪ್ಪ ಸುಮ್ಮನೆ ನಿಂತುಕೊಂಡಿದ್ದೆವು ಕಂದ ಅಪ್ಪ ಅಮ್ಮ ಎಂದಿನಂತೆ ಇವತ್ತು ನಿಮ್ಮ ಮುಖದಲ್ಲಿ ಬದಲಾವಣೆ ಕಾಣ್ತಾ ಇದೆ ಯಾವುದೇ ವಿಷಯ ನನ್ನಿಂದ ಮುಚ್ಚಿಡುತ್ತಿದ್ದೀರಿ ಅದು ಏನೆಂದು ಹೇಳಿ ಇಲ್ಲಪ್ಪ ಅಂತ ವಿಷಯ ಏನಿಲ್ಲ ಯಾಕೆಂದ್ರೆ ಸಾ ದೇವರು ಈ ರೀತಿ ಕಷ್ಟ ಕೊಟ್ಟಿದ್ದಂದೆ ಮೇಲೆ ನಾವು ಪಡೆಯಲೇಬೇಕು ಆ ಸೌಕಾರ ಹತ್ತಿರ ನಾವು ಸ್ನಾನ ಮಾಡಿದ್ವಿ ಮರಣೆ ಹಣ ಕೊಡುವ ಅವಧಿ ಮುಗಿದೋಗಿದೆ ಮನೆಯಲ್ಲಿ ಅಡಿಗೆ ಮಾಡುವುದಕ್ಕೆ ಯಾವ ಸಾಮಗ್ರಿಗಳು ಇಲ್ಲ ಎಲ್ಲ ಖಾಲಿಯಾಗಿವೆ ಹೌದು ಮಗು ಪರಶುರಾಮ ದೋಳ ಗೋದಿ ದವಸ ಧಾನ್ಯ ತರಲು ನನ್ನ ಕೈಯಲ್ಲಿ ಬಿಡಿದೋದು ಎಲ್ಲ ನಂದಾಗಿದೆ ಕಂದ ಅಪ್ಪ ಅಮ್ಮ ಈ ಈ ಪುಂಡ ಪರಶುರಾಮ ಈ ಪುಂಡವಲಿ ಪರಶುರಾಮ ಇರುವ ತನಕ ನಿಮಗೆ ಯಾವ ಕಷ್ಟ ಬಾರದಂತೆ ನಾನು ನೋಡಿಕೊಳ್ಳುತ್ತೇನೆ ವರ್ಷ ನನ್ನನ್ನು ದುಡಿದು ಸಾಕಿದ್ದು ಸಾಕು ಇನ್ನು ಮುಂದೆ ನನ್ನ ತೋಳಿನಲ್ಲಿ ಶಕ್ತಿ ಇರುವವರಿಗೂ ನಿಮ್ಮನ್ನು ದುಡಿದು ಸಾಕುತ್ತೇನಪ್ಪ ನೀವು ಧೈರ್ಯದಿಂದ ಇರಿ ನಿನ್ನ ಮಾತು ಕೇಳಿ ನಮಗೆ ಆನಂದವಾಗುತ್ತಿದೆ ಅಪ್ಪ ಆನಂದವಾಗುತ್ತಿದೆ ನಿನ್ನಂತ ಧೈರ್ಯವಂತ ಮಗನನ್ನ ಪಡೆಯುವುದಕ್ಕೆ ನಾವೇ ಪುಣ್ಯ ಮಾಡಿದೀವಿ ಅಪ್ಪ ನಾವೇ ಪುಣ್ಯ ಮಾಡಿದೀವಿ ಮಗೋ ಪರಶುರಾಮ ನಮ್ಮ ಹೊಟ್ಟೆಗೆ ತಿನ್ನಲು ಏನು ಇಲ್ಲದಿದ್ದರು ಭಗವಂತ ಆ ಗೌಡ ಕೊಟ್ಟ ಸಾಲ ಬಡ್ಡಿ ಸಮತೆ ಬೇಗನೆ ಮರಳಿ ಕೊಟ್ಟು ಬಿಡಪ್ಪ ಇಲ್ಲದಿದ್ದರೆ ಅವನು ಏನು ಮಾಡುತ್ತಾನೆ ಅವನಿಗೆ ಗೊತ್ತಿಲ್ಲ ಅವನು ಮೊದಲೇ ಗೋಮುಖ ವ್ಯಾಕ್ರ ಬಹಳ ಕೋಪಿಷ್ಟ ಅಪ್ಪ ಆದಷ್ಟು ಬೇಗ ಆ ದೇವೇಗೌಡನ ಸಾಲವನ್ನು ತೀರಿಸುತ್ತೇನೆ ಚಿಂತೆ ಮಾಡಬೇಡಪ್ಪ ಚಿಂತೆ ಮಾಡಬೇಡ ಮಗು ಪರಶುರಾಮ ಆಯ್ತಪ್ಪ ಆಯ್ತಪ್ಪ ಹಾಗೆ ಆಗಲಿ पोलिस एग्जाम बरदे पास आगे ताने आर्डर लेटर कल्सर अदे ड्यूटी के सर राजेश ಇದು ಕನಸೋ ನಿಜಸೋ ನನಗೊಂದು ಗೊತ್ತಾಗ್ತಿಲ್ಲ ತುತ್ತು ಕೂಳಿಗೆ ಗತಿ ಇಲ್ಲದಿರುವಾಗ ಈ ನಿನ್ನ ನೌಕರಿ ವಿಷಯ ಕೇಳಿ ನನಗೆ ತುಂಬಾ ಸಂತೋಷವಾಗುತ್ತಿದೆ ಅಪ್ಪ ತುಂಬಾ ಸಂತೋಷವಾಗುತ್ತಿದೆ ರಾಜೇಶ ನಿನ್ನ ಪ್ರಯತ್ನ ಯಾವತ್ತು ನಿನ್ನ ಕೈ ಬಿಡಲಿಲ್ಲ ಪ್ರಯತ್ನಂ ಸರ್ವ ಸಿದ್ಧಿ ಸಾಧನಂ ಪ್ರಯತ್ನ ಪಟ್ಟರೆ ನಾವು ಬೇಕಾದನ್ನು ಗೆಲ್ಲಬಹುದು ರಾಜೇಶ ನಿನ್ನ ಪ್ರಯತ್ನ ನಿನ್ನ ಕೈ ಸೇರಿತು ಒಳ್ಳೆಯದಾಗಲಿ ತಮ್ಮ ಹೌದಣ್ಣ ನಿನ್ನ ಮಾತು ಸತ್ಯವಿದೆ ತಮ್ಮ ರಾಜೇಶ ನೀನು ಈಗ ಪೊಲೀಸ್ ಆಫೀಸರ್ ಆದ ಮೇಲೆ ಬಂಡ ರಾಜಕಾರಣಿಗಳ ಜೊತೆ ಸೇರಿ ಅವರ ಜೊತೆ ಕೆಟ್ಟ ಕೆಲಸಕ್ಕೆ ಕೈ ಜೋಡಿಸಿ ಅವರು ಕೊಡುವ ಎಂಜಲ ಕಾಸಿಗೆ ನೀನೆಂದು ಕೈ ಹಾಕಬೇಡಪ್ಪ ಲಂಚ ಕೊಟ್ಟು ಮಂಚ ಏರುವ ಈ ಬ್ರಹ್ಮಾಂಡ ರಾಜಕಾರಣಿ ಅಧಿಕಾರಿಗಳಿಗೆ ಒತ್ತು ಬುದ್ಧಿ ಕಲಿಸುವ ನಿಷ್ಠಾವಂತ ಅಧಿಕಾರಿ ಆಗಬೇಕಪ್ಪ ನಿಷ್ಠಾವಂತ ಅಧಿಕಾರಿ ಆಗಬೇಕು ಹೌದು ಮಗು ರಾಜೇಶ ನ್ಯಾಯದ ಮಾರ್ಗಕ್ಕೆ ಕೈ ಬೇಡಿ ತೊಡಿಸಿ ನ್ಯಾಯದ ಮಾರ್ಗಕ್ಕೆ ಕೈ ಜೋಡಿಸಿ ನ್ಯಾಯದ ಪರವಾಗಿ ಓಡಾಡಬೇಕಪ್ಪ ಓಡಾಡಬೇಕು ಇದೆಲ್ಲ ಹೇಗೆ ಸಾಧ್ಯವಾಗುತ್ತದೆಯಪ್ಪ ದುಡ್ಡಿನಿಂದ ಮನುಷ್ಯರನ್ನು ಕೊಂಡುಕೊಳ್ಳುವ ಈ ದಿನಮಾನದಲ್ಲಿ ನ್ಯಾಯ ಎಲ್ಲಿ ಹುಡುಕಬೇಕಪ್ಪ ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳು ನ್ಯಾಯದಿಂದ ಕೆಲಸ ಮಾಡುತ್ತಿದ್ದಾರೆ ಸಹಿಸಿಕೊಳ್ಳದ ರಾಜಕಾರಣಿಗಳು ಪೊಲೀಸ್ ಅಧಿಕಾರಿಗಳನ್ನು ನೋಡಿ ಬೀದಿಯಲ್ಲಿ ಕೊಲೆ ಮಾಡುತ್ತಿರುವಾಗ ನ್ಯಾಯ ಎಲ್ಲಿ ಹುಡುಕಬೇಕಪ್ಪ ಈ ಕರಾಳ ಕಲಿಯುಗದಲ್ಲಿ ರಾಜೇಶ ನಿನ್ನ ಮಾತು ಸರಿಯಾಗಿದೆ ಆದರೆ ನಿನಗೆ ಯಾವ ತೊಂದರೆಯೂ ಬರದಂತೆ ನೀನು ಕೆಲಸ ಮಾಡಬೇಕಪ್ಪ ಹಾಗೆ ಮಾಡುತ್ತೇನಮ್ಮ ಹಾಗೆ ಮಾಡುತ್ತೇನಮ್ಮ ಹಾ ನಿಮಗೊಂದು ನಾನು ವಿಷಯ ತಿಳಿಸಬೇಕು ಮಗು ರಾಜೇಶ ಅದು ಯಾವ ವಿಷಯ ಅಪ್ಪ ಅಪ್ಪ ನಾನು ಒಂದು ಶ್ರೀಮಂತ ಹುಡುಗಿಯನ್ನು ಪ್ರೀತಿಸುತ್ತಿದ್ದೇನೆ
ನಾನು ಅವಳನ್ನೇ ಮದುವೆ ಆಗಬೇಕೆಂದು ತೀರ್ಮಾನಿಸಿದ್ದೇನೆ. ರಾಜೇಶ ಏನು ಹೇಳುತ್ತಿರುವೆ ನೀನು? ಹೌದಪ್ಪ ಇದು ನಿಜ. ನಾವು ರಾಜೇಶ ನಮ್ಮದೇ ಆದಂತ ಆಚಾರ ವಿಚಾರಗಳಿವೆ, ಇದನ್ನೆಲ್ಲ ಮರೆತು ಯಾರನ್ನು ಕೇಳಿ ನೀನು ಇಂತ ತೀರ್ಮಾನಕ್ಕೆ ಬಂದೆ? ರಾಜು ಪ್ರೀತಿ ಅನ್ನೋದು ಕ್ಷಣಿಕ ಮಾತ್ರ ನೋಡು. ಆ ಶ್ರೀಮಂತರ ಸವಾಸ್ತ ಬೇಕು ಎಂದಾಗ ನಮ್ಮವರೆಂದು, ಬೇಡವೆಂದಾಗ ಕಿತ್ತೋಗಿ ಬಾ ಅಂತ ಶ್ರೀಮಂತರ ಸವಾಸ ನಮಗೆ ಬೇಡಪ್ಪ ಬೇಡ. ನಿನ್ನ ಮಾತು ನನಗೆ ಒಪ್ಪಿಗೆ ಇಲ್ಲ. ಆ ಶ್ರೀಮಂತ ಹೆಣ್ಣನ್ನು ಅವಳನ್ನು ಮರೆತು ಬಿಡು. ರಾಜೇಶ ಅಪ್ಪ ಅಮ್ಮ ಹೇಳುವುದೆಲ್ಲ ನಿಜ. ಬಡತನವೆಂಬ ಬಿರುಗಾಳಿಗೆ ಸಿಲುಕಿರುವ ನಾವು ಇದರಿಂದ ಹೊರಬರಬೇಕಾದರೆ ತುಂಬಾ ಕಷ್ಟವಿದೆ. ನೀನು ನೌಕರಿ ದಸ್ತ, ನಾನು ದುಡಿಯುತ್ತೇನೆ, ಇಬ್ಬರು ಅಪ್ಪ ಅಮ್ಮನನ್ನ ಚೆನ್ನಾಗಿ ಸಾಕೋಣ. ಆ ಶ್ರೀಮಂತದ ಹುಡುಗಿಯನ್ನು ಮರೆತು ಬಿಡು ರಾಜೇಶ, ಮರೆತು ಬಿಡು. ಇದೆಲ್ಲ ಸಾಧ್ಯವಿಲ್ಲ. ನನಗೆ ತಿಳಿದಂತೆ ನಾನು ಇದೆಲ್ಲ ಸಾಧ್ಯವಿಲ್ಲ. ನಾನು ಅವಳನ್ನೇ ಮದುವೆ ಆಗುತ್ತೇನೆ. ನಿಮಗಿಂತ ನನಗೆ ನನ್ನ ಮದುವೆ ಆಗುವ ಹುಡುಗಿನೇ ಹೆಚ್ಚು. ಅಂದರೆ ನಿನ್ನ ಮಾತಿನ ಅರ್ಥ ನಾವು ಬೇಡವೆಂದ್ರೂ ನೀನು ಅವಳನ್ನೇ ಮದುವೆ ಆಗುತ್ತೀಯ? ನನಗೆ ಇನ್ನು ಮುಂದೆ ನಿಮ್ಮ ಅಗತ್ಯವಿಲ್ಲ. ನನಗೆ ತಿಳಿದಂತೆ ನಾನು ಮಾಡುತ್ತೇನೆ. ರಾಜೇಶ ಏನು ಹೇಳುತ್ತಿರುವ ನೀನು? ಸಾಕಿ ಬೆಳೆಸಿದ ತಂದೆ ತಾಯಿ ಪ್ರೀತಿಗಿಂತ ನಿನ್ನೆ ಮೊನ್ನೆ ಬಂದವಳ ಮೇಲೆ ಪ್ರೀತಿ ಹೆಚ್ಚಾಯಿತೆ ನಿನಗೆ? ಏ ರಾಜೇಶ ಇಷ್ಟೇ ತಗದ್ ನೋಡು. ಎಲ್ಲರೂ ತಂದೆ ತಾಯಿನೇ ದೇವರೆಂದು ಪೂಜಿಸುವುದು ಲವರ್ನ ಅಲ್ಲ. ಅಪ್ಪ ಅಮ್ಮ ಜೊತೆಗಿದ್ದಾಗ ಅವರ ಬೆಲೆ ಗೊತ್ತಾಗುವುದಿಲ್ಲ, ಅವರ ಜೊತೆ ಇಲ್ಲದಿದ್ದಾಗಲೇ ಅವರ ಬೆಲೆ ಏನೆಂದು ಗೊತ್ತಾಗುವುದು. ಏ ರಾಜೇಶ ತಂದೆ ತಾಯಿ ಮನೆಯವರ ಮಾತು ಕೇಳದಿದ್ದರೆ ನೀನು ತುಂಬಾ ಕಷ್ಟ ಅನುಭವಿಸುತ್ತೀಯ ರಾಜೇಶ, ತುಂಬಾ ಕಷ್ಟ ಅನುಭವಿಸುತ್ತೀಯ. ಎಷ್ಟು ದಿನ ಬಾಳಬೇಕು ಈ ಬಡತನದಲ್ಲಿ? ನನಗೂ ಆಸೆ ಆಕಾಂಕ್ಷೆಗಳಿವೆ. ನಾನು ಶ್ರೀಮಂತನಾಗಬೇಕು, ಮದುವೆ ಆಗಬೇಕು, ನಮ್ಮದೇ ಆದಂತ ಪುಟ್ಟ ಸಾಮ್ರಾಜ್ಯದಲ್ಲಿ ಹೆಂಡತಿ ಮಕ್ಕಳೊಡನೆ ಸುಖವಾಗಿ ಬಾಳಬೇಕು. ಇದೆಲ್ಲ ಮರೆತು ನಿಮ್ಮ ಮಾತು ಕೇಳಿ ಸಾಯುವವರೆಗೂ ಬಡತನದಲ್ಲಿ ಬದುಕಬೇಕೆ? ಇನ್ನು ಮುಂದೆ ನಿಮ್ಮ ದಾರಿ ನಿಮಗೆ, ನನ್ನ ದಾರಿ ನನಗೆ. ನಾನೇನು ಬರ್ತೇನೆ. ಒಂಬತ್ತು ತಿಂಗಳ ಹೆತ್ತು ಬತ್ತು ಸಾಕಿ ಸಲವಿದ ಈ ಹೆತ್ತ ಕರುಳನ್ನು ಬಿಟ್ಟು ಹೋಗುತ್ತೀಯ? ಬೇಡಪ್ಪ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬೇಡ. ನಿನ್ನ ಕೈ ಮುಗಿದು ನಿನ್ನ ಕಾಲಿಗೆ ದೂರ ಸರಿಯಿರಿ. ನನ್ನ ದಾರಿಗೆ ಅಡ್ಡ ಬರಬೇಡಿ. ನಿಮ್ಮ ಮಾತು ನಾನು ಕೇಳುವುದಿಲ್ಲ. ಹೇ ರಾಜೇಶ ಆಡದ ತಾಯಿಗೆ ಮತ್ತೆ ಆಗುತ್ತೀಯ. ಒಂದಲ್ಲ ಒಂದು ದಿನ ಅದೇ ಕಾಲಿಗೆ ಹೊರಬಿದ್ದು ನೆರಳುತ್ತೀಯ. ನೆನಪಿರಲ ಅವಳ ಮೇಲೆ ಕರೆ ಮಾಡುತ್ತಿರುವೆ. ಅಮ್ಮ ನಿನ್ನ ನೋವು ನನಗೆ ತಡೆಯ ಅದಕ್ಕೆ ಹೊಡೆದೆ. ಮಗು ರಾಜೇಶ ನಿನ್ನ ಕಾಲೇಜು ಕಲಿಸುವ ತಾಯಿ ಒಂದು ಲಕ್ಷ ಸಾಲವನ್ನು ತೆಗೆದುಕೊಂಡಿ ನನ್ನ ಮಗನಿಗೆ ನೌಕರಿ ಆದ ಮೇಲೆ ಸಾಲ ತೀರಿಸುತ್ತಾನೆಂದು ತಿಳಿದುಕೊಂಡಿದ್ದೆ. ಆದರೆ ಈ ವಿಷಯ ಮೊದಲೇ ಗೊತ್ತಿದ್ದರೆ ನಾನು ಸಾಲ ಮಾಡಿ ಸಾಲಗಾರನಾಗುತ್ತಿರಲಿಲ್ಲಪ್ಪ. ಮಗು ರಾಜೇಶ ಮತ್ತೊಮ್ಮೆ ಕೇಳಿ ಬರುತ್ತೇನೆ, ಮನೆ ಬಿಟ್ಟು ಹೋಗಬೇಡಪ್ಪ, ಹೋಗಬೇಡ. ನಿನ್ನ ಕಾಲು ಮುಗಿದು ಬೇಡಿ ಬರುತ್ತೇನೆ. ತಂದ ಕಾಲು ಮುಗಿದು ನೀವು ಸಾಲ ಮಾಡುವಂತ ನಾನೇನಾದರೂ ಹೇಳಿದ್ದೀನ? ನೀವು ಉಣ್ಣುವುದಕ್ಕೆ ತಿನ್ನುವುದಕ್ಕೆ ಬೇಕಾದ ಕೆಲಸಕ್ಕೆ ಸಾಲ ಮಾಡಿದರೆ ಅದನ್ನು ನಾನೇಕೆ ತೀರಿಸಲಿ? ಬೇಕಾದರೆ ನೀವೇ ಆ ಸಾಲವನ್ನು ತೀರಿಸಿಕೊಳ್ಳಿ. ಹೇ ರಾಜೇಶ
ಭಾಷಕ್ಕಾಗಿ ಸಾಲ ಮಾಡಿದರೆ ತಿರುಗಿ ಅಪ್ಪನಿಗೆ ಮಾತನಾಡಿ ವಸ್ತು ಆಗುತ್ತೀಯ. ಇಷ್ಟೆಲ್ಲ ನಿಮ್ಮಿಂದ ಹೊಡೆಸಿಕೊಂಡರು ನಾನೇಕೆ ಇಲ್ಲಿರಬೇಕು? ನಾನಿನ್ನು ಬರ್ತೇನೆ. ಹಳಬೇಡ ಸೀತಾ, ಹಳಬೇಡ. ಹಾ ದೇವರು ನಮ್ಮ ಹಳೆ ಭಾಗದಲ್ಲಿ ಏನು ಬರೆದಿದ್ದಾನೋ ಅದು ಹಾಗೆ ಆಗುತ್ತದೆ ಸೀತಾ, ಹಾಗೆ ಆಗುತ್ತದೆ. ಹೋದವರು ಹೋಗಲಿ ಬಿಡು ಸೀತಾ, ಹೋಗಲಿ ಬಿಡು. ಅಪ್ಪ ಅಮ್ಮ ಹಳಬೇಡಿ, ಚಿಂತಿಸಬೇಡಿ. ಅವನು ಮನೆ ಬಿಟ್ಟು ಹೋದರೇನಾಯಿತು? ನಾನಿಲ್ಲವೇ ನಿಮ್ಮ ಮಗ ಪರಶುರಾಮ. ನಾನಿನ್ನು ಬದುಕಿದ್ದೇನೆ. ಈ ಪುಂಡ ಹುಲಿ ಪರಶುರಾಮ ಇರುವ ತನಕ ನಿಮಗೆ ಯಾವ ಕಷ್ಟ ಬಾರದಂತೆ ನಾನು ನೋಡಿಕೊಳ್ಳುತ್ತೇನೆ. ನಿನ್ನಂತ ಧೈರ್ಯವಂತ ಮಗನನ್ನು ಪಡೆಯಬೇಕಾದ್ರೆ ನಾವೇ ಪುಣ್ಯ ಮಾಡಿದ್ದೀವಪ್ಪ, ನಾವೇ ಪುಣ್ಯ ಮಾಡಿದ್ದೀವಿ. ಸೀತಾ ಹಾಗಿದ್ದೆಲ್ಲ ಕೆಟ್ಟ ಘಟನೆ ಅಂತ ಮರೆತು ಬಿಡು ಸೀತಾ, ಮರೆತು ಬಿಡು. ಬಾ ಸೀತಾ, ಒಳಗೆ ಹೋಗೋಣ. ಈ ಬಾಳಲ್ಲಿ ಶಾಂತಿ ಎಲ್ಲಿದೆ?